ಈ ಊರ ಜನರ ಮಾತಿಗೆ ನೀ ತಲೆನ ಕೆಡಿಸ್ಕೊಳಕ್ಕೆ ಹೋಗಬೇಡ. ಮಂಜಯ್ಯ, ಈ ವರ್ಷ ಬರಾಗುದೈತಿ, ಜನರ ಕೈಯಾಗ ರೊಕ್ಕಿಲ್ಲ, ಜಾತ್ರೆ ಮಾಡೋದು ಹೆಂಗೆ ಅನ್ನೋದು ಚಿಂತೈತಿ. ಅದಕ್ಕೆ ರೊಕ್ಕ ಎಷ್ಟರ ಖರ್ಚಾಲಿ ನಾ ಕೊಡ್ತಾನೆ. ಅದ್ದೂರಿಂದ ನಮ್ಮೂರ ಜಾತ್ರೆ ಈ ವರ್ಷ ಮಾಡೋಣ. ರೊಕ್ಕ ಕೊಡ್ತೀಯೋ ಕೊಡಂಗಿಲ್ಲ? ನನ್ನ ಮಂಜಯ್ಯನ ಬೇರೆ ಮಾಡಕ್ಕೆ ಆ ಮಂಜುನಾಥನಿಂದನೂ ಸಾಧ್ಯ ಇಲ್ಲ. ಇದ ನನ್ನ ಶಬ್ದ. ಅವನ ಮೇಲೆ ಪ್ರೀತಿ ಕಡಿಮೆ ಆಗುತ್ತೆ ಅನ್ನೋದಾದ್ರೆ ನನಗೆ ಮಕ್ಕಳ ಬೇಡ. ನಾವು ಹಂಗೆ ಅನ್ಕೊಳ್ಳೋದು ತುಂಬ ದೊಡ್ಡ ತಪ್ಪು. ಭಾಳ ಬೆಣ್ಣೆ ಹಚ್ಚಾಕತ್ತಿ, ಏನು ಸಮಾಚಾರ? 2 ಲಕ್ಷ ಅವನ ಮಾರಿ ಮೇಲೆ ಒಗದು 1 ಲಕ್ಷ ನಾ ಖರ್ಚಿಟ್ಟು. ನನ್ನ ಹೆಸರಷ್ಟೇ ಸರಳ, ಆದ್ರೆ ನಾ ಮಾಡೋ ಕೆಲಸ ಯಾವ ಸರಳ ಇಲ್ಲ. ಈ ರೌಡಿಸಮ್ ಎಲ್ಲ ಬಿಟ್ಟು ಮೊದಲು ಹುಡುಗಿ ಆಗಿರೋದು ಕಲಿ. ನನ್ನ ಗಂಡ ಎಲ್ಲ ಆಸ್ತಿನೂ ತನ್ನ ಮಗನ ಹೆಸರಿಗೆ ಮಾಡ್ಯಾನ. ನಾ ಅಂದ್ಕೊಂಡು ಹಂಗನ ನೀ ಇಂಥ ಮನೆಗೆ ಸೊಸೆಯಾದಿ. ನಾನು 1 ರೂಪಾಯಿ ಖರ್ಚು ಮಾಡ್ಬೇಕಂದ್ರು ಆ ಮಂಜಯ್ಯನ ಕೇಳಬೇಕು. ನನ್ನ ಪಾಲಿಗೆ ನಮ್ಮ ಅವ್ವ ಅಂದ್ರನ ದೇವರು. ನೀನು ಅವನ ಪಾಲಿನ ದೇವರು ಅಲ್ಲ, ದೆವ್ವ ಅಂತಾನ. ಅವನ ಮಗ ಮಂಜ ಅದನಲ್ಲ, ಅವ್ರಿಬ್ಬರನ್ನ ಗುಡಿ ಮುಂದೆ ಭಿಕ್ಷೆ ಬೇಡಕಸ್ತೀನಿ. ದಿನ ನನ್ನ ಹೆಸರಲ್ಲಿ ಅಭಿಷೇಕ ಮಾಡಿಸ್ತೀಯಲ್ಲ, ಯಾಕ? ಯಾಕಂದ್ರೆ ನೀನು 100 ವರ್ಷ ಚಂದಾಗಿ ಬಾಳಿಲ್ಲ ಅಂತ. ಇನ್ನು ಮುಂದೆ ನಮಗೆ ರೊಕ್ಕದ ಚಿಂತಿನ ಬರೋದಿಲ್ಲ. ಒಂದು ವರ ಐತಿ, ಹುಡುಗ ಭಾಳ ಚಲೋ ಅದಾನ ಅಂತೇಳಿ ನನ್ನ ಬಗ್ಗೆ ಗುಣಗಾನ ಮಾಡಿ ವಾಪಸ್. ಮಂತ್ಯಾನದಿಂದ ಭಾಳ ಚಲೋ ಅದಾರ. ಹುಡುಗ ಒಂದು ಅಡಿಕೆ ಹೋಳು ಹಾಕೋದಿಲ್ಲ. ಏನ್ ಬೇಕ ಮಾತಾಡ್ಸಿದ್ರ ಜಗಳಕ್ಕೆ ಬರ್ತೀಯಲ್ಲ. ರಾವು ಕಾಲ ಕೂಡ್ತಂದ್ರೆ ಕೆಲಸನೇ ಕಳ್ಸತಿ, ದೌಡ್ ಬಾರದಿ. ರಾಹುಕಾಲ ಅಲ್ಲ, ಯಮಗಂಡ ಕಾಲ ಬಂದರೂ ಈ ಸೀತಾ ಅನ್ಕೊಂಡ ಕೆಲಸ ಬಿಡೋದಿಲ್ಲ. ನಾನು ನಾಟಕ ಮಾಡ್ಬೇಕು. ಗಂಡಿಗೆ ಉಡ್ದಾರ, ಹೆಣ್ಣಿಗೆ ಶೃಂಗಾರ, ಅವು ಇದ್ರನೇ ಚಂದ. ಬರನ್ನಮ್ಮಯ್ಯ, ಸರಳಾನ್ ಜೋಡಿ ನನ್ನ ಮದುವೆ ಮಾಡಿಸಿದೆ ಅಂದ್ರೆ ನಿನ್ನ ಸಾಲ ಮನ್ನಾ ಆಕೈತಿ, ಇಲ್ಲ ಅಂದ್ರೆ ನೀನ ಮನ್ನಾ ಆಕಿ. ಯಾಕಂದ್ರ ನಾಳೆ ನಾ ಈ ಮನೆಗೆ ಸೊಸೆಯಾಗಿ ಬರಾಕಿ. ಏಯ್, ಈ ಮನೆಗೆ ಸೊಸೆಯಾಗಿ ಬರ್ತೀನಿ ಅನ್ನೋದು ನಿನ್ನ ಕನಸು. 4 ಮಂದಿ ಮುಂದೆ, ನನ್ನ ಗಂಡನ ಮುಂದೆ ನಿನಗೆ ಮರ್ಯಾದೆ ಕೊಟ್ಟಂಗೆ ನಾಟಕ ಮಾಡ್ಬೇಕಲ್ಲ, ಅದಕ್ಕೆ ನಾ ಇದನ್ನ ಇಲ್ಲೇ ಮರೆತು ಬಿಡ್ತೇನೆ.